ಇವತ್ತೊಂದು ರೈಡ್ ಹೊರಟಿದೆ. ಬೈಕರ್ ಬ್ರದರ್ಸ್ ಅಂತ ಯೂಟ್ಯೂಬ್ ಚಾನಲ್ ಹೆಸರು. ನನ್ನ ಟೀಮ್ ವಿಜಯ್, ಭವಿಷ್, ಲಿಖಿತ್ ಆ್ಯಂಡ್ ವಿನೋದ್ ಅಂತ. ಇವತ್ತೊಂದು 2 ಪಲ್ಸರ್ ಇದೆ. ಇವತ್ತೊಂದು ಹೊಸಳ್ಳಿ ಬೆಟ್ಟ ಅಂತ ಒಂದು ರೈಡ್ ಹೊರಟಿದೆ. ನೋಡ ಹೇಗಾಗುತ್ತೆ ಅಂತ. ವೆದರ್ ಮಾತ್ರ ಸೈಜ್ ಅಂತ ಆಯ್ತು. ಮಳೆ ಮಾತ್ರ ಇಲ್ಲಿ ನನಗೆ ಸಿಗಲಿಲ್ಲ. ಮಳೆ ಸಿಕ್ಕಿದ್ರೆ ಮಾತ್ರ ಚಂಡಿ ಪುಂಡಿ ಆಗೋ ಚಾನ್ಸ್ ಉಂಟು. ನೋಡಿ 9 ಕಾಲ್ ಆಯಿತು. ಹಾಂ, ಎಂತ
ಸ್ವಲ್ಪ ಸರಕ